ಜೀವನ ಏನಿದು ಇವನು ಮೈ ಸ್ಪರ್ಶದಿಂದ ಹಾಗೆ ಹೋಗ್ತಾ ಇದ್ದಾನಲ್ಲ. ಏಯ್ ಯಾರ ನೀನು? ಹಲೋ ಮೇಡಮ್, ಯಾಕೆ ನಿಂತಿರುವ್ರಿ? ಏನಾಯ್ತು? ಏನಾದ್ರೂ ಪೆಟ್ಟಾಯ್ತೆ ನಿಮ್ಗೆ? ಪೆಟ್ಟಾಯ್ತು ಅಂತ ಕೇಳ್ತಾ ಇದ್ದೇವಾ ನೀನ್ ನನ್ನನ್ನು? ಎಷ್ಟು ಜೋರಾಗಿ ನನಗೆ ಎಗಿತಟ್ಟಿದೆ, ತುಂಬಾ ನೋವಾಗ್ತಾ ಇದೆಯೇ ನನಗೆ. ಸಾರಿ ಮೇಡಮ್, ಇದರಲ್ಲಿ ನಂದೇನು ತಪ್ಪಿಲ್ಲ. ನಾನೇನು ಬೇಕಂತ ನಿಮ್ಗೆ ಆಯ್ಲಿಲ್ಲ. ಇದರಲ್ಲಿ ನಿಮ್ದೇ ತಪ್ಪಿದೆ. ಹಲೋ ಮಿಸ್ಟರ್, ಇದರಲ್ಲಿ ನನ್ನ ತಪ್ಪಿದೆಯಾ? ನನಗೆ ಬಂದು ಹಾದು ನನಗೆ ಈ ರೀತಿ ಮಾತಾಡ್ತಾ ಇದೆಯಾ? ಅಮ್ಮ, ತುಂಬಾ ನೋವಾಗ್ತಾ ಇದೆ ನನಗೆ. ಬನ್ನಿ ಹಾಗಾದ್ರೆ ಆಸ್ಪತ್ರೆಗೆ ಹೋಗೋಣ. ಏನು ಆಸ್ಪತ್ರೆಗೆ? ಆಸ್ಪತ್ರೆಗೆ ಹೋಗುವಂತ ಅವಶ್ಯಕತೆ ನನಗಿಲ್ಲ. ಹೋಗ್ಲಿ, ಅಂದ ಹಾಗೆ ನಿಮ್ ಹೆಸರು ಏನು ಅಂತ? ನನ್ನ ಹೆಸರು ಬ್ರಹ್ಮ ಅಂತ, ರೈತ ನಾಯಕರ ತಮ್ಮ ಬ್ರಹ್ಮ ಅಂತ. ಅಂದಾಗೆ ನಿಮ್ಮ ಹೆಸರು? ನನ್ನ ಹೆಸರು ದೇವಿಕಾ ಅಂತ. ಅಷ್ಟೇ ಅಲ್ಲ, ಈ ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ರಾಜಕಾರಣಿ ಮಾಡುತ್ತಿರುವ ರಾಜಕಾರಣಿಯ ಸೊಸಿ ನಾನು. ಅಷ್ಟೇ ಅಲ್ಲ, ನನ್ನ ಮಾವನ ಹೆಸರು ಕೇಳಿದ್ರೆ ಇಡೀ ಸುತ್ತು ನಾಡಗಡನೆ ನಡಲ್ತಾ ಇದೆ. ಉಗ್ರನ ಸೊಸಿ ನಾನು. ದೇವಿಕಾ, ನೀನು ಕಾಮ ತುಂಬಿದ ಹೆಣ್ಣು. ಆ ನಿನ್ನ ಲೋಪ ರುಚ್ಚ ರಾಜಕಾರಣಿ. ನೀನು ಬೀದಿ ಬಸೋರಿ ಅಂತೆ ದಾರಿಯಲ್ಲಿ ಹೋಗುವ ಬರುವನ್ನು ಬಯಸುವ ನಾಯಿ ಬಂದ ನೀನು. ಬಾಯಿನ ಏನಂದಿ? ನನ್ನನ್ನು ಬೀದಿ ಬಸವಿ ಅಂತ ಮಾತನಾಡ್ತಾ ಇದೆಯಲ್ಲ? ಎಷ್ಟು ಸತ್ತಿರಬೇಕು ನಿನ್ನದು? ನೋಡು, ನಿನ್ನಂತ 100 ಜನ ಬಂದು ನನಗೆ ಬೆನ್ನು ಹತ್ತಿದ್ದರು. ನನ್ನ ಕಾಲಲ್ಲಿರೋ ಚಪ್ಪಲಿ ನೋಡಿಕೊಳ್ತೀನಿ ವಿನಃ ಕಂಡ ಲುಚ್ಚಗಳನ್ನು ಮಾರಿ ನೋಡೋದಕ್ಕೆ ಎಂದಿಗೂ ಇಷ್ಟಪಡುವ ಹೆಣ್ಣು ನಾನಲ್ಲ. ಏ ದೇವಿಕಾ, ಇಲ್ಲದ ವೇದಾಂತ ಹೇಳಲು ಬರಬೇಡ. ನನ್ನ ಅಂತ ಒಳ್ಳೆ ಹೆಣ್ಣು ನೀನ್ ಆಗಿದ್ದರೆ ಅಚಾನಕ್ ಆದ ನಮ್ಮಿಬ್ಬರ ಮೈ ತಾಕಿದ್ದಕ್ಕೆ ನಿನ್ನ ಕಾಮದ ಕಟ್ಟೆ ಹೊಡೆದು ನನ್ನನ್ನು ಬಯಸುವ ನೀನ್ಯಾವ ನೀತಿ ಹಣ್ಣು? ಏ ಬ್ರಹ್ಮ, ಏನಂದಿ? ನನಗೆ ಈ ರೀತಿ ಅವಮಾನ ಮಾಡಿದ್ದಲ್ಲ, ಇದರ ಸೀಳನ್ನೇ ನಾನು ತೀರ್ಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ದೇವಕನೇ ಅಲ್ಲ. ಯಾಕಂದ್ರೆ ಒಂದು ಗಂಡಿನ ಪ್ರೀತಿಯನ್ನು ಬಯಸುವುದು ಈ ಹೆಣ್ಣು ಪಾಲಿನ ದೃಷ್ಟಿ. ಹೇ ದೇವಿಕಾ, ನೀನು ಬಯಸಿದ್ದು ಪ್ರೀತಿ. ಕಂಡ ಪರಪುರುಷರಿಗೆ ಸೆರಗು ಹಾಸುವ ಸೂಳೆ ನೀನು. ಏಯ್, ನನಗೆ ಬುದ್ಧಿವಾದ ಹೇಳುವಷ್ಟು ದೊಡ್ಡವನಾಗಿ ಬಿಟ್ಟಿದ್ಯಾ ನೀನು? ಯಾಕೆಂದ್ರೆ
ನೀನು ಹುಟ್ಟಿದ್ಯಲ್ಲ, ನೀನು ಹುಟ್ಟಿದ್ದು ಅದೇ ಚಟದಿಂದ ಎನ್ನುವುದನ್ನು ಮಾತ್ರ ಮರಿಬೇಡ. ನೀನು ಚಟಕ್ಕಾಗಿ ಹುಟ್ಟಿದೀಯಾ? ಏ ದೇವಿಕ, ನನ್ನ ಬಗ್ಗೆ ಹದ್ದು ಮೇಲೆ ಮಾತನಾಡಬೇಡ. ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣಿಗೆನ್ನು ಗೊತ್ತು ಸತಿಪತಿಯ ಸಮ್ಮಿಲನ ಬಾಂಧವ್ಯ. ನಿನ್ನ ತಂದೆ ತಾಯಿಯ ಸಮ್ಮಿಲನ ಬಾಂಧವ್ಯದಿಂದ ಜನಿಸಿದ್ದರೆ ನೀನು ಈ ರೀತಿ ಕಂಡ ಪರಪುರುಷರಿಗೆ ನನ್ನ ಕಾಮ ತಡೆಯಲಾಗುವುದು ತೀರಿಸಲು ಕಾಲಿಗೆ ಕೆಚ್ಚ ಕಟ್ಟಿಕೊಂಡರಂತೆ ಕುಣಿಯುತ್ತಿರ್ಲಿಲ್ಲ ನೀನು. ಏಯ್, ಕಂಡವರ ಪ್ರೀತಿಯನ್ನು ಬಯಸುವ ಹೇಳಿ ಹೆಣ್ಣ ನಾಯಿ ಇವಳು. ಯಾಕೆಂದ್ರೆ ನೀನು ನನ್ನನ್ನು ಇಷ್ಟಪಟ್ಟಿದ್ದೀಯ ಎಂದು ತಿಳಿದು ನೀನನ್ನು ಪ್ರೀತಿಸುವುದಕ್ಕೆ ನೋಡ್ತಾ ಇದ್ದೆ. ಇಷ್ಟೊಂದು ನೀನು ನನ್ನನ್ನು ಛಲದಿಂದ ತೀರಿಸ್ತಾ ಇದೆಯಾ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ನನ್ನ ಪ್ರೀತಿ ನಿನಗೆ ಬೇಡವಾಯ್ತೆ. ಬೇಡವಾದ ಪ್ರೀತಿಯನ್ನು ಪಡೆಯೋಕೆ ನಾನೇನು ಮುಟ್ತಾ ಹೆಣ್ಣಲ್ಲ. ಮುಂದೆ ಒಂದಿಲ್ಲ ಒಂದು ದಿನ ಪಶ್ಚಾತ್ತಾಪ ಪಡೆಯಬೇಕಾಗಿದ್ದು ಜೋಕೆ. ಅದು ಎಂದೆಂದಿಗೂ ಸಾಧ್ಯವಿಲ್ಲ ದೇವಿಕಾ. ಅದಕ್ಕೆ ಸಾಧ್ಯವಿಲ್ಲ. ಅಸಾಧ್ಯವಾದದ್ದನ್ನು ಸಾಧಿಸಿ ತೋರಿಸುತ್ತದೆ ಈ ಹೆಣ್ಣಿನ ಹಠ.